ವಾಲ್ಯೂಮ್ ಸ್ಟಡಿ 2 ಚಾಪ್ಟರ್ 3 ಪೇಜ್ ನಂಬರ್ 32 ದಾನಿಯೇಲನ ಗ್ರಂಥದ 2, 4, 7 ಮತ್ತು 8 ಅಧ್ಯಾಯಗಳಲ್ಲಿ ನಾವು ನೋಡುವಂತೆ ಆತನ ಪ್ರವಾದನೆಗಳಿಗೆ ಸಂಬಂಧಪಟ್ಟಂತೆ ದಾನಿಯೇಲನಿಗೆ ಹಲವಾರು ದರ್ಶನಗಳನ್ನು ತೋರಿಸಲಾಯಿತು. ಈ ಎಲ್ಲವುಗಳಲ್ಲಿ ಅನ್ಯ ಜನರ ಮತ್ತು ಯಹೂದ್ಯರ ರಾಜ್ಯಗಳ ಅಭ್ಯುದಯ ಮತ್ತು ಉನ್ನತಿಯನ್ನು ತೋರಿಸಲಾಗಿದೆ. ಆದರೆ ಆತನ ವಿಶೇಷ ಆಸಕ್ತಿ ಇಸ್ರೇಲರ ಬಗ್ಗೆ ಆಗಿತ್ತು. ಆತನಿಗೆ ಇಸ್ರೇಲರ ಭವಿಷ್ಯದ ಬಗ್ಗೆ ತಿಳಿಸಲ್ಪಟ್ಟಿಲ್ಲ. ಆದರೆ ಆತನು ಯೆರೆಮೀಯನ ಪ್ರವಾದನೆಯ ಮೂಲಕ ಯುದಾಯದ ಪಾಳುಬೀಳುವಿಕೆಯು 70 ವರ್ಷಗಳವರೆಗೆ ಮುಂದುವರಿಯುತ್ತದೆ ಎಂಬುದನ್ನು ಮತ್ತು ಆ ಅವಧಿಯ ಸಮಾಪ್ತಿಯು ಸಮೀಪಿಸುತ್ತದೆ ಎಂಬುದನ್ನು ತಿಳಿದುಕೊಂಡಿದ್ದನು. ದಾನಿಯೇಲ 9:2 ಆತನು ದೇವರ ಕೃಪೆಯು ಇಸ್ರೇಲರಿಗೆ ಹಿಂತಿರುಗಲಿ ಎಂದು ನಿಷ್ಠಾಪೂರ್ವಕವಾಗಿ ಪ್ರಾರ್ಥಿಸುತ್ತಿದ್ದನು. ಇದಕ್ಕೆ ದೇವರು ಆತನಿಗೆ ದೇವದೂತನ ಮೂಲಕ ಹಿಂದೆ ತಿಳಿಸಿದವುಗಳು ದೇವರ ಉತ್ತರವಾಗಿತ್ತು. ದೇವರ ಚರಿತ್ರೆಯ ಬಿಟ್ಟು ಹೋದ ಅವಧಿಯು ಇಲ್ಲಿ ಒಂದು ಕೊಡಲ್ಪಟ್ಟ ಪ್ರಾರಂಭದ ನಿರ್ದಿಷ್ಟ ಕಾಲದಿಂದ ಇಸ್ರೇಲನ್ನು ಪುನಃವಶ ಪಡ್ಕೊಂಡು ಅದನ್ನು ಕಟ್ಟುವವರೆಗೆ 70 ವಾರಗಳು ಎಂಬುದಾಗಿ ತೋರಿಸಲ್ಪಟ್ಟಿದೆ. ಈ ಕಾಲಾವಧಿಯಲ್ಲಿ ಅನೇಕ ಸಂಗತಿಗಳನ್ನು ನೆರವೇರಿಸಬೇಕಾಗಿದೆ. ನಗರವನ್ನು ಅನುಕೂಲಕರವಲ್ಲದ ಪರಿಸ್ಥಿತಿಯಲ್ಲಿ ತೊಂದರೆಗಳ ಸಮಯದಲ್ಲಿ ಪುನಃ ನಿರ್ಮಾಣ ಮಾಡಬೇಕಾಗಿದೆ. ಪಾಪವು ಅಪರಾಧಗಾಗಿ ಮಾಡುವ ಮೈತ್ರಿ ಸಂಧಾನದಿಂದ ಮುಕ್ತಾಯಗೊಳ್ಳುವುದು ಮತ್ತು ನೀತಿ ನಿರ್ಣಯವು ಸ್ಥಾಪಿತಗೊಳ್ಳಲಿದೆ. ವರ್ಷದಿಂದ ವರ್ಷಕ್ಕೆ ಹೋರಿ ಮತ್ತು ಹೋತಗಳ ರಕ್ತದಿಂದಂತಲ್ಲ, ಆದರೆ ಕ್ರಿಸ್ತನ ಬಲಿದಾನದ ಮೂಲಕ ಉಂಟಾದ ಸತ್ಯವಾದ ಸದಾ ಇರುವ ನೀತಿವಂತಿಕೆಯ ಮೂಲಕ ಒಂದು ನೂತನ ಉತ್ತಮ ಸಂಪರಣೆಯು ಸಾಂಕೇತಿಕ ಯಜ್ಞ ಸಮರ್ಪಣೆಯನ್ನು ಮುಕ್ತಾಯಗೊಳಿಸುತ್ತದೆ ಎಂಬುದನ್ನು ದಾನಿಯೇಲನಿಗೆ ಪರಿಚಯಿಸಗೊಳಿಸಲಾಗಿತ್ತು. ಈ ಅವಧಿಯಲ್ಲಿ ಇಸ್ರೇಲರು ಬಹುದಿನದಿಂದ ಎದುರು ನೋಡುತ್ತಿದ್ದ ವಿಮೋಚಕನಾದ ಮೆಸ್ಸಿಯನ್ನು ಆಗಮನಿಸಿದ್ದಾನೆ ಮತ್ತು 7 ವಾರಗಳು ಅಥವಾ 69 ವಾರಗಳನ್ನು ಮೆಸ್ಸಿಯನ ಪ್ರಸನ್ನತೆಯ ಕಾಲವೆಂದು ಹೇಳಲಾಗುತ್ತದೆ. ನಂತರದಲ್ಲಿ ಆತನ ಸಮರ್ಪಕ ತಪ್ಪಿ ಹೋಗುತ್ತದೆ. ಆದರೆ ಆತನಿಗಾಗಿಯೇ ಅಲ್ಲ, ಆದ್ದರಿಂದ ಮೆಸ್ಸಿಯನ ಆಗಮನದಿಂದ 1 ವಾರ ಅಂದರೆ ವಾಗ್ದತ್ತ ಭಾಗ್ಯದ ಕಡೆಯ ವಾರವು ಉಳಿದುಕೊಳ್ಳುತ್ತದೆ. ಆ ವಾರದ ಮಧ್ಯದಲ್ಲಿ ಆತನು ತನ್ನ ಆತ್ಮವನ್ನೇ ಪಾಪ ಪರಿಹಾರಕ್ಕಾಗಿ ಸಮರ್ಪಿಸುವುದರ ಮೂಲಕ ಸಾಂಕೇತಿಕ ಯಜ್ಞವನ್ನು ಕೊನೆಗಾಣಿಸುತ್ತಾನೆ. ಯೆಶಾಯ 53:10-12. ಈ 70 ವಾರಗಳು ಅಥವಾ 490 ದಿನಗಳು 490 ವರ್ಷಗಳನ್ನು ಪ್ರತಿನಿಧಿಸುತ್ತದೆ. ಪ್ರತಿಯೊಂದು ಸಾಂಕೇತಿಕ ದಿನವೂ 1 ವರ್ಷವನ್ನು ಪ್ರತಿನಿಧಿಸುತ್ತದೆ. ಈ ರೀತಿಯಲ್ಲಿ ಸಂಪೂರ್ಣವಾದ ನೆರವೇರಿಕೆ ಉಂಟಾಗಿ ಈ ಕಾಲ ಪ್ರವಾದನೆಯು ಮಾತ್ರವೇ ಮೊದಲ ಆಗಮನಕ್ಕೆ ನೇರವಾಗಿ ಸಂಬಂಧಿಸಿದೆ. ಇದೇ ರೀತಿಯಲ್ಲಿ ಒಂದು ದಿನವು 1 ವರ್ಷವನ್ನು ಸೂಚಿಸುತ್ತದೆ ಎಂಬುದರ ಕೀಲಿ ಕೈ ಇದುವರೆಗೂ ಗುಪ್ತವಾಗಿದ್ದ ಬೇರೆ ಪ್ರವಾದಿಗಳು ಇನ್ನು ಮುಂದೆ ಸ್ಪಷ್ಟವಾಗಿ ತಿಳಿಯುವುದಕ್ಕೆ ಒದಗಿಸಲ್ಪಟ್ಟಿದೆ. ದಾನಿಯೇಲ ಮತ್ತು ಇತರ ಯಹೂದಿಗಳು ಈ ಪ್ರವಾದನೆಯನ್ನು ಒಂದು ವೇಳೆ ಆರಿಸಿಕೊಂಡರೆ ಅದು ನಂಬಲಾಗದ್ದು ಎಂದು ಪರಿಗಣಿಸುವಂತೆ ಮತ್ತು ಕಾಲಕ್ರಮೇಣ ಅದನ್ನು ಮರೆತು ಬಿಡುವಂತೆ ರಚಿಸಲ್ಪಟ್ಟಿದೆ. ಅಥವಾ ಇಸ್ರೇಲ್ ಜನರನ್ನು ಸಂತೈಸುವವನು ಯಾವಾಗ ಬಂದಾನೆಂದು ಹರಿಸುತ್ತಿದ್ದರು. ಲೂಕ 2:25 ಅದನ್ನು ನೆನಪಿನಲ್ಲಿಟ್ಟುಕೊಳ್ಳಬಹುದು ಮತ್ತು ಅವರು ಆ ಸಮಯವನ್ನು ಯೆಹೆಜ್ಕೇಲ ಗ್ರಂಥದಲ್ಲಿ ಸಾಂಕೇತಿಕ ಎಂಬುದಾಗಿ ತೀರ್ಮಾನಕ್ಕೆ ಬರಬಹುದು. ನಂಬಿಗಸ್ತರು ಮಾತ್ರವೇ ಮೆಸ್ಸಿಯನನ್ನು ನಿರೀಕ್ಷಿಸುತ್ತಾರೆ ಎಂಬುದು ನಿಶ್ಚಯ ಮತ್ತು ಎಲ್ಲ ಮನುಷ್ಯರು ಯೇಸುವಿನ ಆಗಮನವನ್ನು ಆತನು ಬಂದ ರೀತಿಯಲ್ಲಿ ಆತನನ್ನು ಸ್ವೀಕರಿಸಲು ಸಾಧ್ಯವಾಗದಿದ್ದರೂ ಅದನ್ನು ಎದುರು ನೋಡುವವರಾಗಿದ್ದರು ಎಂಬುದಾಗಿ ಲೂಕ 3:15 ಬರೆಯಲ್ಪಟ್ಟಿದೆ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ.